ಹಲೋ ಗೈಸ್, ನಾನು ನಿಮ್ಮ ಚೇತನ್ ಶೆಟ್ಟಿ. ನೀವು ನೋಡ್ತಾ ಇದ್ದೀರಾ ಕನ್ನಡ ಫ್ಯಾಂಟಸಿ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಬೆಂಗಳೂರು ಬುಲ್ಸ್ಗೆ ಹೊಸ ಗೋಳಿ ಸುಕೇಶ್ ಹೆಗಡೆ ಅವರು ಬರ್ತಾರಾ ಬರಲ್ವಾ ಅಂತ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೆ ಈ ಒಂದು ವಿಡಿಯೋ ನಿಮ್ಮ ಮುಂದೆ ಅಂತಾರೆ ಅನ್ಬೋದು. ನೀವಿನ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗೈಸ್, ಇವತ್ತಿನ ವಿಷಯ ಕಂಪ್ಲೀಟಾಗಿ ತಿಳ್ಸ್ಕೊಂಡ್ಕೊಡ್ತೀನಿ. ಸುಕೇಶ್ ಹೆಗಡೆ ಅವರು ಬರ್ತಾರಾ ಬರಲ್ವಾ ಅಂತ, ಏನಕ್ಕೆ ಬರಬೇಕು, ಯಾವ ಏನೇನೆಲ್ಲ ಒಂದು ಗ್ಯಾಪ್ ಇದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಫಿಲ್ ಮಾಡೋಕ್ಕೆ ನೋಡಿದ್ರೆ, ಬೆಂಗಳೂರು ಬುಲ್ಸ್ ಒಂದು ಸ್ಟ್ರಾಂಗ್ ತಂಡ. ಸೀಸನ್ 7ನಲ್ಲಿ ಪ್ಲೇಆಫ್ಗೆ ಹೋಯಿತು. ಯಾರಿಂದ ಹೋಯ್ತಪ್ಪ ಅಂದರೆ ಪವನ್ ಶರಾವತ್, ಪವನ್ ಕುಮಾರ್ ಶರಾವತ್ತಿಂದ ಹೋಯಿತು. ಅದನ್ನು ಬಿಟ್ಟರೆ ಇನ್ಯಾರು ಪ್ಲೇಯರು ಪರ್ಫಾರ್ಮೆನ್ಸ್ ಮಾಡಿದ, ರೋಹಿತ್ ಕುಮಾರ್ ಅವ್ರಿಗೆ ಸ್ವಲ್ಪ ವಯಸ್ಸಾಗೋ ಕಾರಣಗಳಿಂದ ಅವರು ರಿಟೈರ್ಮೆಂಟ್ ತೊಗೊಳ್ಳೋ ಚಾನ್ಸಸ್ ಹೈ ಇದೆ. ಈ ಒಂದು ವರ್ಷ ಆಡೇ ಆಡ್ತಾರೆ, ನೆಕ್ಸ್ಟ್ ವರ್ಷ ರಿಟೈರ್ಮೆಂಟ್ ತೊಗೊತಾರೆ. ಅದಕ್ಕೆ ಒಂದು ಬ್ಯಾಕಪ್ ರೈಡರ್ ಆಗಿ ಮತ್ತು ಒಂದು ಸೆಕೆಂಡ್ ರೈಡರ್ ಆಗಿ ಸುಕೇಶ್ ಹೆಗಡೆ ಅವರು ಬೆಂಗಳೂರು ಬುಲ್ಸ್ಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳ ಆಸೆ ಇದೆ. ಆದರೆ ನೋಡಬೇಕಾಗಿದೆ, ಬೆಂಗಾಲ್ ಟೈಗರ್ಸ್ ಅಂದರೆ ಬೆಂಗಾಲ್ ವಾರಿಯರ್ಸ್ ಬಿಡ್ತಾರಾ ಬಿಡಲ್ವಾ ನಮ್ಮ ಸುಕೇಶ್ ಹೆಗಡೆ ಅಂತ, ಏನಕ್ಕೆ ಬಿಡ್ತಾರೆ ಏನಕ್ಕೆ ಬಿಡಲ್ಲ ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಂಡ್ಕೊಡ್ತೀನಿ. ಮತ್ತು ಆಕ್ಷನ್ ಬಗ್ಗೆ ನೋಡಿದ್ರೆ ನಿಮಗೆ ನವಂಬರ್ 25 ತಾರೀಕು ಆಕ್ಷನ್ ನಡೀಬೇಕಾಗಿತ್ತು, ಆದರೆ ಪೋಸ್ಟ್ಪೋನ್ಡ್ ಆಗಿದೆ. ಏನಕ್ಕಪ್ಪ ಅಂದರೆ ಕೋವಿಡ್ ಜಾಸ್ತಿ ಆಗಿದೆ. ಅದಕ್ಕೆ ಸುಕೇಶ್ ಹೆಗಡೆ ಅವರು ಬೆಂಗಳೂರು ಬುಲ್ಸ್ಗೆ ಆಡಲೇಬೇಕು. ಏನಕ್ಕಪ್ಪ ಅಂದರೆ ಒಂದು ಕರ್ನಾಟಕ ಫ್ಲೇವರ್ ಇರಲೇಬೇಕು. ಸುಕೇಶ್ ಹೆಗಡೆ ಅವರು ಉತ್ತಮವಾದ ರೈಡರ್, ಗೊತ್ತಿರ್ಬೋದು ನಿಮಗೆ ಬೆಂಗಳೂರು ವಾರಿಯರ್ಸ್ಗೆ ಹೇಗೆ ಆಡಿದ್ರು ಅಂತ. ಮತ್ತು ಅದರಲ್ಲಿ ಕೋಚ್ ಆಗಿದ್ದು ಬೇರೆ, ಕರ್ನಾಟಕದ ಕೋಚ್. ಅದಕ್ಕೆ ಒಂದು ಡಿಫ್ರೆಂಟಾಗಿ ಮಾಡಲೇಬೇಕಾಗಿದೆ. ಬೆಂಗಳೂರು ಬುಲ್ಸ್ ಆಕ್ಷನಲ್ಲಿ ಸುಕೇಶ್ ಹೆಗಡೆನ ಪರ್ಚೇಸ್ ಮಾಡಬೇಕಂದ್ರೆ ರೋಹಿತ್ ಕುಮಾರ್ನ ಆ್ಯಕ್ಚುಲಿ ನನ್ನ ಪ್ರಕಾರ ನೋಡೋದಾದರೆ ರೋಹಿತ್ ಕುಮಾರ್ ಆ್ಯಕ್ಚುಲಿ ವೀಕ್ ರೈಡರ್ ಇವಾಗ ಪ್ರೆಸೆಂಟ್ಲಿ. ಏನಕ್ಕಪ್ಪ ಅಂದರೆ ಏಜ್ ಆಗಿದೆ, ಅದೊಂದೇ ಒಂದು ಮ್ಯಾಟ್ರ್. ಕಬಡ್ಡಿಯಲ್ಲಿ ಏಜ್ ಮ್ಯಾಟರ್ಸ್ ಎಲಾಟ್. ಏನಕ್ಕಪ್ಪ ಅಂದರೆ ಫಿಟ್ನೆಸ್ಸು ಮ್ಯಾಟ್ರ್ ಆಗುತ್ತೆ, ಏಜು ಕೂಡ ಮ್ಯಾಟ್ರ್ ಆಗುತ್ತೆ. ಅದರ ನಮ್ಮ ಸುಕೇಶ್ ಹೆಗಡೆ ಕರ್ನಾಟಕದ ಫ್ಲೇವರ್ ಇರಲೇಬೇಕು. ಸುಕೇಶ್ ಹೆಗಡೆ ಅವ್ರ ಚಾನ್ಸಸ್ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಮಿನಿಮಮ್ ಅಂದ್ರೂ 70% ಕನ್ಫರ್ಮ್ ಆಗಿದೆ ಸುಕೇಶ್ ಹೆಗಡೆ ಬೆಂಗಳೂರು ಬುಲ್ಸ್ಗೆ ಆಡೋದು. ಇನ್ನು ಅಫಿಷಿಯಲ್ ಆಗಿ ಬಂದಿಲ್ಲ ಅಷ್ಟೇ. ಮತ್ತು ರಿಟೈನ್ಷನ್ ಪ್ಲೇಯರ್ ಬೆಂಗಾಲ್ ವಾರಿಯರ್ಸ್ಗೆ ನೋಡೋದಾದ್ರೆ ಸುಕೇಶ್ ಹೆಗಡೆನ ರಿಟೈನ್ ಮಾಡಲ್ಲ ಅಂತಿದೆ, ಆಕ್ಷನ್ಗೆ ಬಿಟ್ಟೇ ಬಿಡ್ತಾರೆ. ಆಕ್ಷನಲ್ಲಿ ಖರೀದಿ ಮಾಡೇ ಮಾಡ್ತಾರೆ ಸುಕೇಶ್ ಹೆಗಡೆನ ಬೆಂಗಳೂರು ಬುಲ್ಸ್ಗೆ ಆಡೋದ್ರಲ್ಲಿ ಡೌಟೇ ಇಲ್ಲ. ಪ್ಲಸ್ ಇನ್ನೊಂದೇನಪ್ಪ ಅಂದರೆ ಕಾಶಿಲಿಂಗ್ ಅಡಿಕೆ ಅವರು ಆಡ್ತಾರೆ ಅಂತ ಬೆಂಗಳೂರು ಬುಲ್ಸ್ಗೆ ಸುಮಾರು ರೂಮರ್ಸ್ಗಳನ್ನ ಆಭರಿಸಿದ್ದಾರೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಕಾಶಿಲಿಂಗ್ ಅಡಿಕೆ ಏನಕ್ಕೆ ಬರಬೇಕು, ಸುಕೇಶ್ ಹೆಗಡೆ ಸಾಕು ನನ್ನ ಪ್ರಕಾರ ನೋಡಿದ್ರೆ. ಒಂದು ಕರ್ನಾಟಕ ಫ್ಲೇವರ್ ಕೂಡ ಇರುತ್ತೆ, ಮತ್ತು ಉತ್ತಮವಾದ ರೈಡರ್ ಕೂಡ ಇದ್ದರೆ ಚಾಂಪಿಯನ್ ರೈಡರ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಪವನ್ ಕುಮಾರ್ ಶರಾವತ್ಗೆ ನಮ್ಮ ಸುಕೇಶ್ ಹೆಗಡೆ ಸಪೋರ್ಟ್ ಅಂದರೆ ಸಾಥ್ ಕೊಟ್ಟೇ ಕೊಡ್ತಾರೆ ಗಾಯಸ. ಇಲ್ಲಿಗೆ ವಿಡಿಯೋ ಮುಗಿಸಿದ್ದೀನಿ. ಸುಕೇಶ್ ಹೆಗಡೆ ಅಭಿಮಾನಿಗಳೇನೋ ನೀವೆಲ್ಲ, ಆದರೆ ಬೆಂಗಳೂರು ಬುಲ್ಸ್ ಅಭಿಮಾನಿಗಳೇನೋ ನೀವಾದರೆ, ನಿಮ್ಮ ಮೆಚ್ಚಿನ ತಂಡ ಬೆಂಗಳೂರು ಬುಲ್ಸ್ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಫಾರ್ ಮೋರ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಕೂಡ ಜಾಯ್ನ್ ಆಗ್ಬೋದು, ಅಲ್ಲಿ ನಿಮಗೆ ಫ್ಯಾಂಟಸಿ ಟೀಮ್ಸ್ ಅಪ್ಡೇಟ್ ಕೂಡ ಕೊಡ್ತಾ ಇದ್ದೀನಿ. ಸುಕೇಶ್ ಹೆಗಡೆ ಬೆಂಗಳೂರು ಬುಲ್ಸ್ಗೆ ಬರೋದು ಇದೆ. ಕ್ಲಿಕ್ ಮಾಡೋದು ಮಾತ್ರ.